ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಮನೆ ಮಗಳು. ಫ್ರೆಂಡ್ಸ್, ಈಗ ಟೈಮು ಸಂಜೆ 6:30 ಸೊ ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಲೈಟಾಗಿ ಕೋಲ್ಡ್ ಆಗಿದೆ. ಸೊ ನಾನು ಯೂಶ್ವಲಿ ಕೋಲ್ಡ್ ಆದಾಗ ಟ್ಯಾಬ್ಲೆಟ್ಸ್ ಯಾವುದು ತೊಗೊಳ್ಳೋದಿಲ್ಲ. ಸೊ ಮನೆ ಮದ್ದನ್ನೇ ನಾನು ಯೂಸ್ ಮಾಡೋದು. ಸೊ ಹಾಗಾಗಿ ನಾನು ಕೂಡ ಯೂಸ್ ಮಾಡುವಂತಹ ಮನೆ ಮದ್ದು ನಿಮಗೂ ಕೂಡ ಯೂಸ್ ಆಗ್ಬೋದೇನೋ ಅಂತ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಅದು ಯಾವುದು ಅಂತ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ದಟ್ ನಾನು ಮುಂದೆ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ. ಸೊ ಕೆಮ್ಮು, ಕೋಲ್ಡು ಅಥವಾ ಥ್ರೋಟ್ ಇನ್ಫೆಕ್ಷನ್ ಇದ್ದರೆ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರೋದು ಸೊಪ್ಪು ಬಂದು ನಾಗದೆಳೆ ಸೊಪ್ಪು ಅಂತ. ಸೊ ಇದು ನಿಮಗೆ ನರ್ಸರಿನಲ್ಲಿ ಸಿಗುತ್ತೆ. ನೀವು ಅಲ್ಲಿ ಕೊಂಡ್ಕೊಂಡು ನಿಮ್ಮ ಮನೆ ಪಾಟ್ನಲ್ಲೇ ಬೆಳೆಸ್ಕೋಬೋದು. ನಾನಿವಾಗ ಇಷ್ಟೇ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಒನ್ ಟೈಮ್ಗೆ ಆಗುತ್ತೆ. ಇದನ್ನು ತುಂಬ ಜನ ಮನೆ ಮುಂದೆ ಕೂಡ ನೆಡ್ತಾರೆ. ಯಾಕಾಗಿ ಅಂದರೆ ಹಾವುಗಳು ಬರೋದಿಲ್ಲ. ಈ ಒಂದು ಸೊಪ್ಪಿನ ಸ್ಮೆಲ್ಲಿಂದ ಹಾವುಗಳು ಕೂಡ ಮನೆಯೊಳಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಚೇಳೆಲ್ಲ ಕಚ್ಚಿರುತ್ತೆ ಅಥವಾ ಯಾವುದೋ ಬೇರೆ ಹುಳಗಳು ಕಚ್ಚಿರುತ್ತೆ, ಆ ಒಂದು ಪೇಯ್ನ ರಿಲೀಫ್ ಮಾಡೋದಕ್ಕೆ ಕೂಡ ಈ ಒಂದು ಸೊಪ್ಪಿನ ರಸನ ಯೂಸ್ ಮಾಡ್ತಾರೆ. ಸೊ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಸ್ ಗುಣ ಇರೋದ್ರಿಂದ ಸೊ ಯಾವುದೇ ರೀತಿಯಾದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅಥವಾ ಫಂಗಸ್ ಇನ್ಫೆಕ್ಷನ್ಸ್ ಇದ್ದರೂ ಕೂಡ ಹೋಗುತ್ತೆ. ಸೊ ಅಷ್ಟು ಒಂದು ಒಳ್ಳೆ ಗುಣ ಇರುವಂತಹ ಸೊಪ್ಪು ಈ ನಾಗದಳೆ ಸೊಪ್ಪು. ಸೊ ನಾನು ಈ ಒಂದು ಸೊಪ್ಪಿನ ಜೊತೆ ದೊಡ್ಡ ಪತ್ರೆ ಕೂಡ ತೊಗೊಳ್ತಾ ಇದ್ದೀನಿ. ಸೊ ಇದೆರಡು ಕಾಂಬಿನೇಷನ್ಸ್ ಕೂಡ ನಮ್ಮ ಕೆಮ್ಮು ಮತ್ತು ನೆಗಡಿ, ಕೋಲ್ಡು, ಥ್ರೋಟ್ ಇನ್ಫೆಕ್ಷನ್ಸ್ ಎಲ್ಲದಕ್ಕೂ ಒಂದು ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ನಾನೊಂದು ಸ್ವಲ್ಪ ದೊಡ್ಡ ಪಾತ್ರೆ ಕಾಮನಾಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನಿದು ಎರಡು ತೊಗೊಳ್ತಾ ಇದ್ದೀನಿ. ಹಾಗೆ ಕಾಳು ಮೆಣಸು ತೊಗೊಳ್ತೀನಿ. ಒಂದು 3-4 ಕಾಳು ಮೆಣಸನ್ನು ತೊಗೊಳ್ತಾ ಇದ್ದೀನಿ. ಮತ್ತು ಕಲ್ಲುಪ್ಪು. ಸೊ ಕಲ್ಲುಪ್ಪು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ 4 ಕಾಂಬಿನೇಷನ್ ಏನಿದೆ, ಇದನ್ನು 4 ನಾವು ಚೆನ್ನಾಗಿ ಕುಟ್ಕೊಳ್ಳೋಣ. ಅಂದರೆ ರಸ ಬರೋ ಥರ ಇದನ್ನು ಚೆನ್ನಾಗಿ ಅರಿಬೇಕು. ನಾನೊಂದು ಕುಟಾಣಿನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಆಲ್ಮೋಸ್ಟ್ ಇವಾಗ ನಾಗದಳೆ ಸೊಪ್ಪು ಮತ್ತು ದೊಡ್ಡ ಪಾತ್ರೆ ಎರಡೂ ಕೂಡ ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಕುಟಾಣಿನಲ್ಲಿ ಹಾಕಿ ಚೆನ್ನಾಗಿ ಹರಿದ್ಕೊಳ್ಳೋಣ. ಸೊ ನಿಮಗೆ ಡ್ರೈ ಅಂತ ಅನಿಸಿದ್ರೆ ನೀವೊಂದು 2-3 ಡ್ರಾಪಷ್ಟು ವಾಟರ್ ಕೂಡ ಹಾಕ್ಕೋಬೋದು. ಅಷ್ಟು ರಸ ಬರಲಿಲ್ಲ ಅಂತಂದರೆ 2-3 ಡ್ರಾಪ್ ವಾಟರ್ ಹಾಕ್ಕೊಂಡು ನೀವು ಹರ್ಕೋಬೋದು. ಬಟ್ ಚೆನ್ನಾಗಿ ಅರಿಬೇಕಾಗುತ್ತೆ. ನಿಮಗೆ ನಿಮ್ಮ ಮನೇಲಿ ಈ ಥರ ಕುಟಾಣಿ ಇಲ್ಲ ಅಂದರೂ ನೀವು ಕಲ್ಲಿನಲ್ಲಿ ಕೂಡ ಮಾಮೂಲಿ ಹರ್ಕೊಳ್ಳಿ. ಬಟ್ ಮಿಕ್ಸಿಗೆ ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ. ಬಿಕಾಸ್ ಸ್ವಲ್ಪ ಪ್ರಮಾಣದಲ್ಲಿ ಇರೋದ್ರಿಂದ ಮಿಕ್ಸ್ನಲ್ಲಿ ತುಂಬ ನುಣ್ಣಗೆ ಆಗೋದಿಲ್ಲ. ಮತ್ತು ತುಂಬ ನೀರು ಕೂಡ ನಾವು ಇದಕ್ಕೆ ಮಿಕ್ಸ್ ಮಾಡಬಾರ್ದು. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಎಲ್ಲನೂ ಹರಿದ್ಕೊಂಡಿದ್ದೀನಿ. ಸೊ ಈ ರೀತಿ ರಸ ಬರಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಹರಿದ್ಕೊಳ್ಳಿ. ಸೊ ಈ ಥರ ಚೆನ್ನಾಗಿ ಎಲ್ಲ ಅರ್ಧೆ ಆದಮೇಲೆ ಆ ರಸನ ಮಾತ್ರ ನೀವು ಸಪ್ರೇಟ್ ಒಂದು ಕಪ್ಪಲ್ಲಿ ತೆಗೆದಿಟ್ಕೋಬೇಕು. ಸೊ ನಾನು ಕೈನೇ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಈ ಥರ ಹಿಂಡ್ಕೊಳ್ಳೋದ್ರಿಂದ ರಸ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ನೀರು ಯಾವುದು ಮಿಕ್ಸ್ ಮಾಡಿಲ್ಲ. ಬಿಕಾಸ್ ನಾವು ಆಲ್ರೆಡಿ ಸೊಪ್ಪನ್ನ ತೊಳೆದಿಟ್ಕೊಂಡಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಸೊ ಇದು ಒನ್ ಟೈಮ್ಗೆ ಆಗುತ್ತೆ. ದೊಡ್ಡ ಪತ್ರೆ ಮತ್ತು ನಾಗದಾಳಿ ಸೊಪ್ಪು ಎರಡೂ ಕೂಡ ಹುಳಿ ಇರುತ್ತೆ ಟೇಸ್ಟಲ್ಲಿ. ಹಾಗಾಗಿ ಸ್ವಲ್ಪ ಜೇನುತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿವಾಗ 1/2 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಬೋದಲ್ವಾ. ಸೊ ಯಾವುದೇ ರೀತಿ ಕೋಲ್ಡು, ಕೆಮ್ಮು, ಥ್ರೋಟ್ ಇನ್ಫೆಕ್ಷನ್ ಇದ್ದರೂ ಕೂಡ ಹೋಗುತ್ತೆ. ಸಾಧ್ಯವಾದಷ್ಟು ಇದನ್ನು ನೀವು ಖಾಲಿ ಹೊಟ್ಟೆನಲ್ಲೇ ತೊಗೊಳ್ಳಿ, ಆವಾಗ ಬೇಗ ರಿಸಲ್ಟ್ ಕೊಡುತ್ತೆ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಇದು ತುಂಬ ಯೂಸ್ ಆಗ್ಬೋದು. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಹಾಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸಜೆಷನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.